ನಾನೆಂದು ಮೆರೆಯುತ್ತಿರುವ ನರಕುರಿಗಳನ್ನು ತಲೆ ಕತ್ತರಿಸಿ ಬಿಸಿ ನೇತ್ತರವನ್ನೇ ಕುಡಿದು ಹಿರಿ ಪರ್ವತಗಳನ್ನೇರಿ ನೇತಾಚಿ ನೋಡುತ್ತಿದ್ದಾನೆ ಈ ಪುಂಡ ಪುರುಷರ ಗಂಡ. ಬಂಡತನವೆಂದು ಪುಂಡರ ಗಣ್ಣನೆಂದು ಮೆರೆಯುತ್ತಿರುವ ಧರ್ಮಗಿರಿ ದಂಡರಾಜ್ ಈ ಸೂರ್ಯನ ಸರ್ಪಾತ್ರದಲ್ಲಿ ಸಿಡಿಲು ಬಡಿದು ನರಕದ ದಾರಿ ಹಿಡಿದ. ಈ ಸೂರ್ಯನ ವೇಷಭೂಷಣವೇ ತಿಳಿಯಲಾರದು ಈ ಹಾಳು ಸಮಾಜಕ್ಕೆ. ಸತ್ಯಕ್ಕೆ ಸವಾಲ್ ಹಾಕಿ ಅಸತ್ಯಕ್ಕೆ ಜಯಕಾರ ಹಾಕುತ್ತದೆ ಇಂದಿನ ಹಾಳು ಸಮಾಜ. ಅದಕ್ಕೋಸ್ಕರ ಸಿಡಿದೆದ್ದು ನಿಂತಿದ್ದಾನೆ ಈ ಸೂರ್ಯ. ಅಂದಾಗ ನನ್ನ ತಂದೆ ಆತ್ಮಕ್ಕೆ ಶಾಂತಿ. ಓಹೋ, ಯಾವುದೋ ಒಂದು ಬಣ್ಣದ ಹಕ್ಕಿ ವಜ್ರಂತೆ ಹೊಳಿತಾ ಬರ್ತಾ ಇದೆಯಲ್ಲ, ಯಾರಿರ್ಬೋದು? ಬರ್ಲಿ ಬರ್ಲಿ. ಸುಂದ್ರೆ. ಏ ಮಿಸ್ಟರ್, ನಾನು ಸುಂದ್ರೆ ಅಲ್ಲ, ನನ್ನ ಹೆಸರು ಮೈತ್ರ. ಮೈತ್ರ? ಮೈತ್ರ, ನೀನು ನೋಡಿದ್ದೆ ಮೊದಲೇ ನಿನ್ನಂತ ಹುಡುಗಿಯರ ಭಾವಚಿತ್ರ. ಯಾಕೋ ನನಗೆ ವಿಚಿತ್ರ ಆಗ್ತಾ ಇದೆಯಲ್ಲ. ಏ, ಯಾರು ನೀನು? ಸತ್ಯ ಧರ್ಮದ ಬೆನ್ನೆಲುಬು, ಕರ್ಮವನ್ನು ಕತ್ತರಿಸುವ ಅಸ್ತ್ರ, ಅಂದರೆ ಅನ್ಯಾಯವನ್ನು ಅಳಿಯುವ ಆಯುಧ. ಸಂಸ್ಕೃತ ಹೆಣ್ಣಿನ ಪಾಲಿಸುವವರಿಗೆ ಅಣ್ಣ ತಮ್ಮ, ನಿನ್ನಂತ ಅರ್ಧ ಬಟ್ಟೆ ಹಾಕಿಕೊಂಡು ಶರೀರದ ಸೌಂದರ್ಯವನ್ನೇ ನನ್ನಂತ ಯಂಗ್ ಮ್ಯಾನವ್ರು ನೋಡಿ ಕಾಡಿ ತಲೆ ಕಂಡಂತ ನಿನ್ನಂತ ರೂಪಸರಿಗೆ ರಸಿಕ. ಸತ್ಯ ಧರ್ಮದ ಬೆನ್ನೆಲುಬು ಅಂತ ಧರ್ಮ ಬೋಧನೆ ಹೇಳಿ ನಡು ದಾರಿಯಲ್ಲಿ ನಿಂತ ಒಂದು ಹೆಣ್ಣಿಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಲ್ಲ, ಮೊದಲು ಮರ್ಯಾದೆ ಮರ್ಯಾದೆ ಕಟ್ಟು ಮಾತಾಡು. ಮರ್ಯಾದೆ ಹೋಗು, ಎಲ್ಲಿ ಕೊಡಬೇಕು ಮರ್ಯಾದೆ? ಏನಂದೆ? ಲೇ ಸೊಕ್ಕಿನ ಹೆಣ್ಣೆ, ಇನ್ನ ಮರ್ಯಾದೆ ನಿನಗೆ ಗೊತ್ತಿಲ್ಲದ ಹೆಣ್ಣೆ ನೀನು. ನಾನು ಒಬ್ಬಳೇ ಸಿಕ್ಕಿದ್ದೀನಿ ಅಂತ ವಿಲನ್ ಡೈಲಾಗ್ ನನ್ನ ಮುಂದೆ ಹಿಡಬೇಡ. ಏಯ್, ಮೊದಲು ನಾನು ಯಾರು ಅಂತ ನನ್ನ ಬಗ್ಗೆ ತಿಳಿದುಕೊಂಡು ಮಾತಾಡು. ನೀನ್ಯಾರೇ? ಆ ರಾಮಾಯಣದಲ್ಲಿ ರಾವಣ ಹೊತ್ತೊಯ್ದ ಶ್ರೀರಾಮಚಂದ್ರನ ಪತ್ನಿ ಸೀತೆವ? ಇಲ್ಲ ಮಹಾಭಾರತದಲ್ಲಿ ದುಶ್ಯಾಸನ ಸೀರೆ ಸೆಳೆಯುವಾಗ ಶ್ರೀಕೃಷ್ಣ ಬಂದು ಕಾಪಾಡಿದ್ನಲ್ಲ ಪಂಚ ಪಾಂಡವರನ್ನ ಪತ್ನಿ ದ್ರೌಪದಿ. ಎನ್ನಾದರೂ ಚಿಂತೆ ಇಲ್ಲ, ಗಂಡದೇ ಧೈರ್ಯದಿಂದ ಈ ರಾಷ್ಟ್ರವನ್ನೇ ಐದ್ರ ಇಂದಿರಾ ಗಾಂಧಿಯು ಎಂತೆಂತ ಸಾಧು ಸಂತ ಪುರುಷರಿಗೆ ಮರ್ಯಾದೆ ಕೊಟ್ಟಿಲ್ಲ. ಆಕಸ್ಮಿತ್ ಯಾತಕೋ ಬಾರದ ಹುಚ್ಚು ಹುಡುಗಿ ನೀನು. ಮೊದಲೇ ಹೋಗೋ, ನೀ ಯಾರಾದ್ರೂ ನನಗೇನು? ಏನಂದಲೇ? ನನಗೆ ಹುಚ್ಚು ಹೆಣ್ಣು ಅಂತ ನೀನು ನನ್ನ ಹೃದಯಕ್ಕೆ ಚುಚ್ಚು ಹಾಗೆ ಮಾತಾಡ್ದಿಯಲ್ಲ, ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನಿನ್ನಂತ ಬಂಡ ಗಂಡಸರಿಗೆ ತಕ್ಕ ಪಾಠ ಕಲಿಸುವ ಹಠಮಾರಿ ಹೆಣ್ಣು ಕಣ ನಾನು. ಹಠಮಾರಿ ಆದ್ರೆ ನನಗೇನು, ಎಮ್ಮಾರಿ ಆದ್ರೆ ನನಗೇನು? ನಾನು ಗಂಡು, ನೀನು ಹೆಣ್ಣು. ಸುಮ್ಮನೆ ನಿನ್ನ ಬಾಳನ್ನು ನೀನೇ ಸುಟ್ಟಿಕೊಳ್ಳಬೇಡ. ಸುಮ್ಮನೆ ನೀನಾಗೇ ಬಾ. ನನ್ನ ಬಾಳೆಯನ್ನು ಸುಟ್ಟು ಹಾಕ್ತೀಯೋ ನಾಯಿ? ಏ ಹುಚ್ಚು ಏನೇ, ಇದುವರೆಗೂ ಈ ಸೂರ್ಯನ ಎದುರು ನಿಂತು ಪ್ರಶ್ನೆಗೆ ಪ್ರತಿ ಪ್ರಶ್ನೆ ಕೇಳಿದ ಗಂಡ ಸರಿಯೇ ಇಲ್ಲ. ಅಂತದ್ರಲ್ಲಿ ನನಗೆ ನಾಯಿ ಅಂದಲೇ ಹುಚ್ಚು ಹೆಣ್ಣೆ. ನಿಲ್ಲೋ, ಹತ್ರ ಬರಬೇಡ, ನಿಲ್ಲೋ. ಲೇ ಮೈತ್ರಿ, ನಿನ್ನಿಂದ ಒಂದೇ ಒಂದು ಶಬ್ದದಿಂದ ನನ್ನ ನೆತ್ತರವೇ ಕುದಿಯುತ್ತದೆ. ಕಾಮುದಾಯಕ್ಕೆ ಬಂದ ಕಾಮಿನಿಯನ್ನು ನೀನಾಗೇ ಇಂಗಿಸುವ. ಏನಂದೆ? ನನಗೆ ಕಾಮಿನಿಯನ್ನು ಅಂತ ಹೇಳಿದೆಲ್ಲ, ನಾನೇನು ಕಾಮದ ಪಿತ್ತ ನೆತ್ತಿಗೇರಿಸ್ಕೊಂಡು ಬಂದು ನಿನ್ನ ಹತ್ರ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ದೇನೋ? ನಾನು ಕಾಮಕಿ ಅಲ್ಲ, ಕಾಲಲ್ಲಿರುವ ಮೆಟ್ಟಿನಿಂದ ಪೆಟ್ಟು ಕೊಡುವ ಹೆಣ್ಣು ನಾನು. ಲೇ ಮೈತ್ರಿ, ನೀ ಮೆಟ್ಟಿದ ಮೆಟ್ಟಿ ನೋಡಿಯೊಟ್ಟು ಗಟ್ಟಿರುವ ಹೆಣ್ಣು ನೀನಲ್ವೇ?
ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ನಾ ಮಾಡೋ ಈ ಜಗತ್ತನ್ನ ಪೈದಲಿಲ್ಲ. ನಿನ್ನಂತ ಸಾವಿರಾರು ಸುಂದರಿಯರು ಬಂದು ಭೇಟಿಯಾಗಿ ಹೋಗ್ತಾರೆ. ಸರ್ವ ಸುಂದರಿಯರು ಇಡಬೇಕಾದ ಸೌಂದರ್ಯವನ್ನು ನಿನಗೊಬ್ಬಳಿಗೆ ಇಟ್ಟು ಕಳಿಸಿದ್ದಾನೆ. ಆದರೆ ಕಾಮಕನ ಕಾವಿ ಬರಲಿಲ್ಲವೇ? ಕಾಮನ ಬಿಲ್ಲು ನೋಡೋದಕ್ಕೆ ಅಂದವಾಗಿದೆ ಅಂತ ಅದನ್ನು ಮುಟ್ಟುವ ಪ್ರಯತ್ನ ಮಾಡಬೇಡ. ಅದು ಯಾವತ್ತೂ ನಿನ್ನ ಕೈಗೆ ಸಿಗೋದಿಲ್ಲ. ಸುಮ್ಮನೆ ದಾರಿ ಬಿಡು. ಸರಿ ಆಚೆ. ಈ ಸೂರ್ಯ ಮನಸ್ಸು ಮಾಡಿದರೆ ಕಾಮನ ಬಿಲ್ಲೆ ಎಷ್ಟೆಲ್ಲ ಸೂರ್ಯ ಚಂದ್ರರೇ ನಾಯ್ದಲ್ಲಿ ಬಂದು ಭೇಟಿ ಆಗುತ್ತಾರೆ. ಸರ್ವ ಸೌಂದರ್ಯರು ಇಡಬೇಕಾದ ಸೌಂದರ್ಯವನ್ನು ನಿನ್ನೊಬ್ಬಳಿಗೆ ಇಟ್ಟು ಕಳಿಸಿದ್ದಾನೆ. ಆ ಸೃಷ್ಟಿಕರ್ತ ಬ್ರಹ್ಮ ನನ್ನಲ್ಲಿ ಕಳಿಸಿದ್ದಾನೆ. ಇಂಥ ಸಡಗದ ಸೌಂದರ್ಯವನ್ನು ಹುತ್ತಿ ಬರ್ತಾನಂದ ನಿನ್ನ ರೂಪಿಸಿ ಹಾಗೆ ಬಿಡಲಿ ಸಾಧ್ಯವಿಲ್ಲ. ಇಂದು ಈ ಭೂಮಿಯೇ ಬಾಯ್ ಬಿಡಲಿ. ಏನು ಏನ್ ಮಾಡ್ತಾ ಇದೀಯ ನೀನು? ಅಯ್ಯೋ, ನಾನೆಂತ ತಪ್ಪು ಮಾಡಿದೆ? ಇವನ್ ಯಾರು, ಇವನು ಏನು ಅಂತ ತಿಳ್ಕೊಳ್ಳದೆ ನಾನು ಇವನ ತಡವಿ ದೊಡ್ಡ ತಪ್ಪೇ ಮಾಡಿದೆ. ಹೇಗಾದ್ರೂ ಮಾಡಿ ನಾನು ಇಲ್ಲಿಂದ ಪಾರಾಗಿ ಹೋಗ್ಲೇಬೇಕಲ್ಲ. ಹೌದು, ಹೇಗಾದ್ರೂ ಮಾಡಿ ನಾನು ಪಾರಾಗ್ಲೇಬೇಕು. ನೋಡಿ, ನಿಮ್ಗೆ ಮಾತಾಡಿದ್ದು ನನ್ನ ತಪ್ಪಾಯ್ತು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಕ್ಷಮೆ ಬೇಡಿ ಅಣ್ಣ. ಅಣ್ಣ ಪ್ಲೀಸ್, ಕೈ ಮುಗಿತೀನಿ ಅಣ್ಣ, ಪ್ಲೀಸ್. ಅಣ್ಣನಂದರು ಪರವಾಗಿಲ್ಲ, ಅಪ್ಪನಂದರು ಪರವಾಗಿಲ್ಲ. ನನ್ನ ಮನಸ್ಸು ತೃಪ್ತಿ ಅವ್ರು ಏನ್ ಬೇಕಾದ್ರನ್ನು ನಾ ಮಾತ್ರ ನಿನ್ನನ್ನು ಹಾಗೆ ಬಿಡಲಾರೇನು. ಬೇಡಿ, ನಿಮ್ಗೆ ಕೈ ಮುಗಿತೀನಿ. ನಾನು ಮಾಡಿದ ತಪ್ಪಿಗೆ ಬೇರೆ ಯಾವ ಶಿಕ್ಷೆ ಬೇಕಾದ್ರೂ ಕೊಡಿ, ಆದ್ರೆ ದಯವಿಟ್ಟು ಕಾಮಕರಾಗ್ಬೇಡಿ. ವಾರ್ಯ ವಾ, ಯಾವಲೆ ಎಂತ ವಿಚಿತ್ರ ಮಾತಾಡಿದ್ ನೀನು. ಆಗ್ಲೇ ನಿನಗೆ ಹಾಡೋಕೆ ಬರ್ತಾ ಇಲ್ಲ ಕುಣಿಯಕ್ಕೆ ಬರ್ತಾ? ಹಾಡಕ್ಕ? ಅಯ್ಯೋ ಇಲ್ಲಪ್ಪ, ನಂಗೆ ಹಾಡೋಕ್ ಬರಲ್ಲ. ಸುಳ್ಳು ಹೇಳಿದರೆ ನಿನ್ನನ್ನು ಜೀವಂತ ಸುಳ್ಳು ಬಿಡುವೆ. ನನಗ್ ಬರ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ನಿಮ್ಗೋಸ್ಕರ ಆದ್ರೂ ಹಾಡ್ತೀನಿ, ಸರಿನಾ? ನಾನೇನು ಹೋಗ್ತೀನಿ. ಲೇ ಮೈತ್ರ, ನಿನ್ನಿಂದ ಒಂದೇ ಒಂದು ಶಬ್ದನಿಂದ ಈ ಕಾಮಕನ ನಿರ್ಲಯಕ್ಕೆ ಬರಲೇ ಇಲ್ಲವೇ? ನೋಡಿ, ನೀವು
ಹಾಡಂದ್ರೆ ಹಾಡ್ದೆ, ಕುಣಿ ಅಂದೆ ಕುಣಿದೆ. ಆದ್ರೆ ದಯವಿಟ್ಟು ನನ್ನ ಹೆದರಬೇಡ. ಧರ್ಮವೆಂಬ ಕಸ ಕಡ್ಡಿ ನೀ ಹೊತ್ತಿಕೊಂಡು ನಿನ್ನಂತ ಮೈ ಮುಟ್ಟೋ ಮೂರ್ಖನಲ್ಲ. ನಿನ್ನ ಜೋಡಿ ಹಾಡಬೇಕು, ಕುಣಿಯಬೇಕೆಂಬ ಅನುಷ್ಯವು ನನಗಿಲ್ಲ. ಈ ಸೂರ್ಯನ ಸ್ಟೈಲೇನೇ ಬೇರೆ. ಸುಮ್ಮನೆ ಹೊರಟು ಹೋಗು. ಅಬ್ಬಾ, ಅಂತೂ ಬಚಾವಾಗ್ಬಿಟ್ಟೆ. ಆದ್ರೂ ಇವನ್ ಯಾರಿರ್ಬಹುದು? ಇವನ್ ಯಾರು ಅಂತ ತಿಳ್ಕೊಂಡು ಇವನಿಂದಲೇ ತಪ್ಪಾಯ್ತು ಅಂತ ನನ್ನ ಕಾಲಿಗೆ ನಾನು ಬೀಳಿಸ್ಕೊಳ್ದೆ ಹೋದ್ರೆ ನನ್ನ ಹೆಸರು ಮೈತ್ರಾನೇ ಅಲ್ಲ.